ಇದು ಬದುಕು ಜೀವನವು ಜೀವರಿಗೆ ಅತಿ ಮುಖ್ಯ. ಇದುವೇ ಬಂಗಾರ, ಜೀವಿಗಳಿಗಿದಕ್ಕಿಂತ ಬೇರಿಲ್ಲ. ನೀ ಹೊದೆದು ಮಲಗುವ ಸುಖದ ಅರಿವೇ ಜೀವನವೆಂಬ ಹೊದರರಿತ ಇತರೆ ಜೀವಿಗಳಿಗಿಲ್ಲ. ಮಾನವಗೆ ಬೇರಿದೆಯೋ, ಮಾನವಗೆ ಬೇರಿದೆಯೋ. ಬೆದರಿ ಓಡದಿರು, ನಿಂತು ಎದುರಿಸು ಜೀವನ ಹೊದರರಿತು ಬಾಳೈ ಮನುಜ ಜೀವನ ರಹಸ್ಯವಾ. ಮೊದಲರಿತು ಕಾಲ ಮೀರಿದರೆ ಒದಗದು ಕಷ್ಟವಿದಕ್ಕೆ ಪೂರ್ವಾಧ್ಯಯನ ಜೀವ ರಹಸ್ಯವಿದು ಕೇಳು. ಹುಟ್ಟು ಕಾರಣವೊಂದು ಮಾನವಗೆ, ಬದುಕೆ ಕಾರಣ ಲೆಕ್ಕವಿಟ್ಟವರಿಲ್ಲ. ಪರಿಸರ ಪ್ರಕೃತಿ ಕಾಲ ಪರಿಸ್ಥಿತಿ ಹೊಂದಿ ಹುಟ್ಟುವುದು ನಾನಾ ಕಾರಣ, ಅದಕ್ಕಿಲ್ಲ ಮಿತಿ. ಮೀರಿದರೆ ಮುಟ್ಟಿ ನೋಡುವರಿಲ್ಲ, ಕೇಳೈ ದೇವನೊಬ್ಬನೇ ಗತಿಯೂ. ಆ ದೇವನರಿವಿಲ್ಲವಾತಗೆ ಬರಿದೆ ಕೂಗಿದರೆ ಬರನು. ಆ ದೇವನರಿವ ಮಾರ್ಗ ಕರೆವ ಬಗೆ ತಿಳಿದುಕೋ. ಇದನರಿತು ಜೀವನ ಸಾಗಿಸಬೇಕು, ಸಮೃದ್ಧಿಯೇ ಮೊದಲು ದೊರಕುವುದು. ಬೀಗದಿರು ಇದ್ದಾಗ ದಾನ ಮಾಡು. ಕರೆಯ ಬಗೆಯರಿತು ಕರೆಯಲು ಬೇಕು, ಬಗೆ ಹೇಳುವೆನು ಕರೆಯು ತ್ಯಾಗದಲ್ಲಿದೆ. ತ್ಯಾಗಿಯಾಗಿರಿ, ಭೋಗಿಯಾಗದಿರಿ. ಕರೆಯು ಸರಳತೆಯೊಳಿದೆ, ಕೇಳಿರಿ ಆಡಂಬರ ಬೇಡ. ಕರೆಯು ದಯೆಯೊಳಿದೆ, ಕ್ರೂರಿಗಳಾಗದಿರಿ. ಕರೆಯೇ ಬರುವ ಜೀವನ ಸರಳ ಆದರ್ಶವಾಗುತ್ತಿರಲು. ದೇವನೊಲಿವನು ಜೀವ ರಕ್ಷಕನಾಥ ಸಲಹುವನು, ಪ್ರಾಪಂಚಿಕರ ಕೈ ಬಿಡನು. ಜೀವದೇವನು ತಾನೊಲಿದು ಬಂದು ಕಾಣುವನು, ಸತ್ಯರೂಪದಿ ಜೀವಿಗಳ ರಕ್ಷಕನಹುದು. ಹೆದರದಿರಿ ಸತ್ಯರೂಪನಾಥ. ಕಲಿನಿ ಪ್ರಾಪಂಚಿಕವ ಬರಿದೆ ದೂರದಿರು. ದೇವನನು ಕಲಿಯಾಗು, ಬದುಕಿನಲ್ಲಿ ಹೋರಾಡು. ಕಷ್ಟಗಳ ನಿದಿರಿಸಿ ಕಲಿತು ನಾನಾ ವಿಚಾರ ವಿದ್ಯೆಯ ಬಲದಿ ನಾನಾ ತಂತ್ರದಲ್ಲಿ ಬಲೆಯಲು ಬೇಕು. ಜೀವಿಗಳನ್ನುತ್ತರಿಪ ದೇವನೊಲುಮೆ. ಕೇಳಿರಿ ಸಹೋದರರೇ ಮುಂದಣ ಮಾರ್ಗ. ಸಂಸಾರದೊಳು ಸಿಲುಕಿ ಬದುಕುತ್ತ ನಾನಾ ವಿಚಾರ ಮನ್ನಣೆ ಗಳಿಸಿಕೊಳ್ಳುವುದು ಗುರಿಯಾಗಿರಲಿ. ಸತ್ಯ ಸಹನೆಯಲ್ಲಿ ಬಳಿದು ತಿನ್ನುವ ಬುದ್ಧಿ ಬೇಡವೆಲವು ಹಂಚಿ ತಿನ್ನುತ್ತಲೀ. ಸಾಗರದಿ ತೇಲುತ್ತಲೀ ನಾವೆಯ ನಾವಿಕನಾಗಿರಲು ಸಾಗಬೇಕೈ. ಜೀವನ ಕಾಲದುದ್ದಕ್ಕೂ ಸತಿಸುತ ಬಂಧುವಾಗಬೇಕೈ. ಲೋಕಕ್ಕೆ ಜೀವರಿಗೆ ಕಷ್ಟದಲ್ಲಿ ಬಿಡದೆ ಒದಗಬೇಕೈ. ನಿತ್ಯವೂ ಕಣ್ಣಾಗಿ ಬದುಕುತ್ತಿರಲೀಗ ಗೆದ್ದೆ. ಎಲ್ಲ ಜನರ ಜೀವನ ಗುರಿ ಹೊಟ್ಟೆ ಮಾನಕ್ಕೆ ಎರವು ಇಲ್ಲ ಬೇರೇನು. ಗುರಿ ಬರಿದೆ ಅನದಿರಿ ಹಸಿವಲಿ ತಿನ್ನಲು ಬೇಕು. ಕಾಲ ಕಾಲಾವರಿತಿರಬೇಕು ಸತಿಯೇ ಎಲ್ಲದಕ್ಕೂ ಧರ್ಮವತಿ. ಇದನರಿತು ಬಾಳಿದರೆ ಗೆಲುವು. ಮೊದಲ ಜೀವನ ಕೇಳು ಶಿಶುಬಾಲ ವಟು ಯುವಕ ಬದಲಿಲ್ಲ. ಏಕತಾನತೆ ಆಟೋಟ ಪಾಠದಲ್ಲಿರುತ್ತ ತನುವು ಒದಗಿಸುವಂತೆ ನುರಿಯಬೇಕಿಲ್ಲದಕ್ಕೆ. ನಂತರದಿ ಗೃಹಸ್ಥ ಒದಗಿ ಬರೆ ಮುಂದೆ ಪ್ರೌಢ ಜೀವನವು ಅದರ ಗತಿ ಕೇಳು.
ಗೃಹಸ್ಥನ ಜೀವನವೇ ಪ್ರಾಪಂಚಿಕವು ಬಾಲವಟುವಿಗಿಲ್ಲ ಗೃಹಸ್ಥನೇ ಈ ಪ್ರಪಂಚಕ್ಕೆ ಅನ್ನದಾತನು ಕಣ್ಣೂರುಣಿ ಗ್ರಹದೇಳ್ಗೆ ಕುಲ ಕುಟುಂಬಾಚಾರ ಧರ್ಮ ಸಂಸ್ಕೃತಿ ಗ್ರಹದೊಳಾಚರಣೆಗಿರೆ ಅದುವೆ ಮಾನವ ಜೀವನ. ಒದಗಿ ಬರುವುದು ನಾನಾ ಸುಖ ಸಮೃದ್ಧಿ ಕಷ್ಟ ಕೋಟಲೆ ಒದಗಿ ಬರಲಾಗ ಇದಿರಿಸಬೇಕು ಅನುಭವದಿಂದಲೇ ಮೊದಲು ಜಯಿಸಲು ಬೇಕು. ಸಂಸಾರದೇಳ್ಗೆ ಸಮಾಜಕ್ಕೊದಕಿ ಬರಬೇಕು ನಿತ್ಯ ನೂತನವಿ ಸಂಸಾರದರಿವಿರಲಿ. ಸಂಸಾರಕ್ಕಿದು ಸೂತ್ರ ಆರಕ್ಕೇರದಿರು ಮೂರರಿಂದಿಳಿಯದಿರು ಸಂಸಾರವೇ ಸ್ವರ್ಗ ಸಂಸಾರವೇ ಭೋಗದ ಜೀವನವು. ಸಂಸಾರದೊಗ್ಗಟ್ಟು ನಿನ್ನ ಬಲದೇಳ್ಗೆ ಆತ್ಮೋದ್ಧಾರ ಅದಕ್ಕೆಂದು ಸಂಸಾರಿಯಾಗಿ ಸಬಲತೆಯಿಂದ ನಿರ್ವಹಿಸು ಸತಿಯೊಡನೆ. ಸತಿಯೇ ಸಂಪದ ಕೇಳು ಸತಿಯೇ ಸೌಭಾಗ್ಯದೇಳಿಗೆಯು ಸತಿಯೇ ಸಕಲ ಸುಖದಾತೆಯು ಸತಿಯೇ ಧರ್ಮವದು. ಸತಿಯೇ ನಿನ್ನಯ ಬೆಳಕು ಸತಿಯೇ ನಿನ್ನಯ ಜ್ಞಾನ ಸತಿಯಿಲ್ಲದಿರೆ ನಿನಗೇನು ಗತಿ ಸಂಸಾರಕ್ಕಿಲ್ಲ ಅರ್ಥ ಕೇಳು. ಸತಿಯು ನಿನಗಿರೆ ಕೋಟಿ ಸಂಪದವೆಸಗಿದಂತಿರುವುದೈ ಸತಿಯು ನಿನ್ನಯ ಕುಲದೀಪಗಳು ಮನೆಯಲ್ಲಿ ತಾಯಿ ಸತಿಯೇ ಬಂಧುತ್ವ ಬೆಳೆಸುವಳು ಲೋಕದಂಟಿಗೆ ಕಾರಣಳು. ಸತಿಯೇ ನಿನ್ನಯ ಧರ್ಮ ಕಾರ್ಯ ನಿರ್ದೇಶಕಳು ಅರಿತಿರಲು. ಸತಿಯೂತ ನಿನ್ನ ಋಣ ಸುತನು ಋಣ ಮನೆ ಋಣ ಸತಿಯೇ ಬೆಸುಗೆಯು ಋಣಕ್ಕೆ ಅಳತೆ ಸಿಗುವವು ನಿನಗೆ. ಸತಿಯಿಂದಲೇ ಅದಕ್ಕೀಗ ಸತಿಯನಾದರಿಸು ಗೌರವಿಸು ಸತಿಯು ಋಣವಾಗಿ ಜೀರ್ಣವಾಗುವಳು ಮುಂದೆ ನಿನಗೆ ಮೋಕ್ಷ. ಸತಿಯು ಮೊದಲು ಹೆಣ್ಣು ನಂತರ ಪ್ರಕೃತಿ ತದನಂತರದಿ ಸತಿ ಮಾತೆ ಮೂಲ ದೇವತೆ ನಿನ್ನ ಗ್ರಹದ ದೀಪದಂತಿರೆ. ಸತಿಯೇ ನಿನಗೆ ಜ್ಞಾನ ಧ್ಯಾನ ರೂಪಿನೋ ಸಹಕರಿಪಾ ಸತಿಯ ನಿಂದಿಸಬೇಡ ನಿನಗೊದಗುವಳು ದಾರಿ ತೋರುವಳು. ನೀ ಸತಿಯೇ ಎಲ್ಲವೆಂದರಿತು ದಾಸನಾಗದಿರು ತಿಳಿ ನೀ ಸತಿಯ ಮಿತ್ರನಾಗೈ ಪುತ್ರರನ್ನು ಪಡೆದವಳು. ನೀ ಸತಿಗೆ ಆಸರೆಯಾಗು ಮಾತೆಯಾಗುವಳು ಋಣವೇ ಸತಿಯು ಬಿಡಲಾಗದೈ ಅನುಭವಿಸು ಮುಕ್ತನಾಗು. ಸತಿ ಎಂಬ ಋಣವೇ ಗೃಹಸ್ಥಗೆ ಸಂಪದವು ಕೀರ್ತಿಯು ಸುತನು ಸಕಲವು ಒದಗಿಸುವ ದೇವತೆಯು. ಅರಿನಿ ಸತಿ ಹೊರತು ಅದಕ್ಕಿಲ್ಲ ಶೋಭೆಯು ಸುತಗೆ ಬಲವಿಲ್ಲ. ಸತಿಯಾಗಿ ಕಾಡದೈ ಲೋಕದಲ್ಲಿ ನಿನ್ನ ಜೀವನವನ್ನು. ಸತಿ ನಿನಗೆ ಸಂಚಿತವಲ್ಲ ತ್ಯಾಗ ರೂಪಳು ಬೆರೆಯೇ ಸತಿ ಹುಟ್ಟಿ ಒದಗುವಳು ಇದು ಪ್ರಾಪ್ತ ಋಣ ಕಾಣೈ. ಸತಿಯಿಂದ ಸುತ ಗ್ರಹ ಸಂಪದವ ಸಂಚಯಿಸೆ ಸತಿಯೇ ನಿನ್ನಾದಾಯ ಆಗಾಮಿಗಳನ್ನೆದುರಿಸುತ್ತಲೀ. ಸತಿಯೇ ಶಾಲ್ಮಲಿಯು ನಿನಗಿನ್ನು ಸತಿಯೇ ಧರ್ಮ ಸತಿಯೇ ಬಲಭಾಗ್ಯ ದೀಪ ರಕ್ಷಕ ನೀನು. ನಿನ್ನ ಋಣದ ಪ್ರತಿರೂಪ ಬರಿತುಕೋ ಸತಿಯ ಕಡೆಗಣಿಸದಿರು ನೀ ಸತಿಯ ಓಲೈಸು ಋಣ ಕರ್ಮ ವಿಪಾಕ ಸುಲಭವು. ನಿನ್ನಾತ್ಮರೂಪವೇ ಸುತ ದರ್ಪಣದಂತೆ ಕಾಯ್ದುಕೋ ನಿನ್ನೇಳ್ಗೆ ಪ್ರಚಾರಕನಾಥ ನಿನ್ನ ಕೀರ್ತಿಯ ಧ್ವಜ ನಿನ್ನ ಹೊರತಾರು ಸುತರಿಗೆ ಆದರ್ಶವೆಲ್ಲವೂ ಬಾಳಿರಲಿ ನಿನ್ನದು ಅನುಕರಣೀಯವಾಗಿರಲಿ ಪ್ರತಿರೂಪ ಅರಿವಂತೆ.
ದಾನ ತ್ಯಾಗಗಳೆರಡು ಬೇರೆಯು ದಾನ ತನಗೆ ದಾನದಿಂ ಉದ್ದೇಶಿತ ಫಲತ್ಯಾಗ ತನ್ನಾತ್ಮನಿಗೆ ಅಧಿಕ ದಾನಕ್ಕಿಂತ ತೃಣತ್ಯಾಗವೇ ಮೇಲು ತನ್ಮಾತ್ರೆಗಳು ಆ ದಾನವಪ್ಪುದು ಕಲಶವಹುದೈ ಲೋಕದಲ್ಲಿ ಖ್ಯಾತಿಯೂ ಬಂದು ಹೋಗುವರಾರೋ ಜನ ಬಂದರೆ ಹೋಗದವರಾರು ನಿಂದು ನೋಡುವರಾರು ಜನ ಓಡಿ ಹೋಗುವವರಾರು ತಂದು ಕೊಟ್ಟವರಾರು ಜನ ತಾರದಿರುವರು 6 ಜನ ಬಂದು ಕರೆಯ ಸ್ವೀಕರಿಸಿ ನಿನ್ನೊಳು ನಿಲುವರಾರು ಜನರಯ್ಯ ಮೋಹಕ್ಕೆ ಎಡೆಯಿಲ್ಲ ಕಾಮಕ್ಕೆ ಮಿತಿರಲಿ ಮೋಹವನು ಹೊಂದದಿರು ಕ್ರೋಧ ಬಿಡುತ್ತಲಿ ಮೋಹಯಾದವನು ರೂಢಿಸುತ್ತ ಅರ್ಥವಾಹಕನಾಗೈ ಲೋಕೋಪಕಾರಿಯಾಗೂ ಸಂಸಾರಿಯಾಗೂ ಕರೆಯದೆ ಬರುವರು ಕರೆದರೂ ಬಾರರೈ ಕರೆಯದೆ ಬರುವವರು ಬಂದರೆ ಹೋಗದವರು ತೆರೆದು ತೋರುವರು ಮುಚ್ಚಿಟ್ಟು ಕೊಲ್ಲುವವರು ಕರೆದು ಕೂಡಿಸಿಕೊಂಡಾಡುವ ಭಾರದಲ್ಲಿ ಇವರೈವನು ಜಯಿಸು ಶಮದ ಮಾದಿಗಳಿರಲಿ ನಿನ್ನಲಿ ಇರಿಸು ನಿನ್ನಯ ಕಾಮ ಕ್ರೋಧಾದಿಗಳ ನೋಡಿಸು ಒತ್ತಟ್ಟಿಗಿರಲಿ ನಿನ್ನಯ ಭೀಮ ಭಕುತಿಯೂ ದೇವನ ಮೇಲಿರಲಿ ನೀನಾಗು ಸಮಾಜ ಕೀರ್ತನೆಯ ಮಾಡು ಕಾಮದೇವನ ಒಲುಮೆ ಗಳಿಸು ನೀ ದೇವನು ಭೀಮನು ಕಾಮನೋ ಶಾಮನೋ ನೀ ದೇಹಿ ಎಂಬುದ ಮರೆಯದಿರು ಮರ್ತ್ಯನಿ ಹಾದಿಯಲಿ ಚರಿಸು ಸರಳತೆ ತ್ಯಾಗ ಶೀಲವಿರಲಿ ಮೊದಲು ಮಾನವನಾಗು ನಂತರದಿ ಗುರುವಾಗು ಸಂಸಾರಿಯಾಗು ಹಿಂದೆ ಹೇಳಿದ ಮೂಲ ಸೂತ್ರವನರಿತುಕೋ ನೀನಿಂದು ತಂದುದಿದೆ ಹಿಂದಣ ಜನುಮದ ಕರ್ಮ ವಿಪಾಕವನಿಂದು ಮಾಡುತ್ತ ದೇಹ ದಂಡಿಸಿ ನಂತರದಿ ಆತ್ಮನಾಗೈ ಹಿಂದೆ ಸಂಸ್ಕಾರವೆಲ್ಲವೂ ನಿತ್ಯವೂ ನಿನಗಿದೆ ಆದ್ಯ ಕರ್ತವ್ಯ ತಂದ ಕರ್ಮವೋ ಕಳೆದು ಹೋಗಲು ಋಣವೆಲ್ಲಿದೆ ಚಂದದಲ್ಲಿ ನೀ ಸಾಧಿಸಲು ಸಿದ್ಧಾರ್ಥನಪ್ಪೆಯೋ ನರನೆ ಅಂದದ ಸಂಸಾರವದು ನಡೆಸಿ ಕುಲಗೋತ್ರಗಳ ಉದ್ಧರಿಸಿ ಮುಂದೆ ಜಿನ ಕೀರ್ತಿಯಾಗುವೆ ತ್ಯಾಗವಿರಲಿ ಬದುಕಿನಲಿ ಮೊದಲು ನೀ ನರನಂತರದಿ ಸಂಸಾರಿ ನಿನಗೆ ಅಸ್ತಿತ್ವವದರಿಂದ ಬಹುರೂಪಿ ಬಹುನಾಮಕನು ನೀನಾದೆ ಅದರಿಂದ ಮುಕ್ತಿ ಪಡೆ ನಿನಗೆ ನಾಮದ ಹಂಗಿಲ್ಲ ಬದಲಾಗುವ ಸೂತ್ರವಿದು ಕೇಳು ಅರ್ಥವಾ ಮಾಡಿಕೋ ಸತಿಯ ನಿನ್ನಯ ಋಣ ದೂಷಿಸದಿರು ಹೊಗಳು ಸತಿಯ ಸ್ವೀಕರಿಸು ತಪ್ಪು ಮನ್ನಿಸು ಒಪ್ಪ ಸ್ವೀಕರಿಸು ಸತಿಯನನುಭವಿಸಿ ತೃಪ್ತಿ ಕೊಡು ಋಣ ಸಂತೃಪ್ತ ಸತಿ ಎಂದರ್ಥ ಮಾಡಿಕೊ ನಿನ್ನನು ಋಣ ಕಾಡದು ಋಣ ವಿಪಾಕಕ್ಕೆ ಪ್ರೀತಿಯೇ ಮೊದಲಸ್ತ್ರವಿದಕ್ಕೆ ಋಣಲಾಗುವುದು ಸತಿ ಸುತ ಬಂಧುಗಳ ಪ್ರೀತಿಸು ಕಣಕಣದ ನಿನ್ನರಿವಿರಲಿ ಬದುಕು ಹಸನಾಗುವುದು ಋಣಕರ್ಮ ಬಾಧೆಯಿಂ ಬಿಡುಗಡೆ ಸಿಗುವುದು ಪಾರಾಗೂ ಕಣವಾರಿದಿಯಲ್ಲವಿ ಸಂಸಾರ ಬದುಕು ಸುಖ ಸಾಗರ ಕಣಕಣದಿ ಸುಖವೀಂಟಿ ಸಾಧಿಸು ಋಣವನೆಲ್ಲವ ಬುಣುತ ನೀ ಬೆಳೆ ಪಕ್ವತೆಯ ಪಡೆದಪ್ಪುದೇ ಸತ್ಯವು ಋಣವು ಸಂತೃಪ್ತವಾಗಲು ಋಣ ಬಾಧೆ ಎಲ್ಲಿದೆಯೋ
ಇನ್ನು ಯೋಜಕವು ಕೃಷಿ ವಾಣಿಜ್ಯ ಉತ್ಪಾದಕವು ತನ್ನ ತೊಡಗುವಿಕೆ ಮೂಲ ವಿದ್ಯೆಯು ಕರ್ಮಾಚಾರವು ಬನ್ನ ಬಡುವ ಕೂಲಿ ಸೇವಾ ವ್ರತಿ ಹೊರೆಯಾಳಾಗಿ ತಾನಿನ್ನ ತೊಡಗಿಸಬೇಕು ನಿರಂತರ ಲೋಕ ಮೆಚ್ಚುವಂದದಲ್ಲಿ. ಕೃಷಿಕೇಳ್ ಮೊದಲಂಕ ವೃತ್ತಿಯೋಳ್ ಶ್ರೇಷ್ಠನೀ ಕೃಷಿಕನಾಗೈ ದುರ್ಭಿಕ್ಷವಿಲ್ಲ ವಿದರೊಳು ನೆಮ್ಮದಿಯು ಋಷಿ ವರವಿದೆ ಇದಕ್ಕೆ ಲೋಕಕ್ಕೆ ಅನ್ನವಿತ್ತ ಪುಣ್ಯವಿದು ಕೃಷಿ ವಿದ್ಯೆಯೇ ಮೇಲು ಆತ್ಮೋನ್ನತಿಗೆ ಒದಗುವುದು ಮುಂದೆ. ಭೂಮಿಯೇ ತಾಯಿ ನಿನಗೆ ಯಾಕೆ ಅಡುಗೆ ಎಲ್ಲ ತಲ್ಪವು ಭೂಮಿಯೊಳು ಬೆಳೆವವೆಲ್ಲವೂ ಅನ್ನ ಅದರಿಂದ ಮೂಲ ಜ್ಞಾನ ಭೂದೇವಿ ಹರಸಲು ಬಿಟ್ಟು ಕೊಡುವಳು ನಿನ್ನ ಬಂಧಿಸಲಾರಳು. ಭೂಮಿಯ ಸೇವೆ ಮಾಡುತ್ತಾ ಸಾಕೆನ್ನಿಸಲು ಬೆವರ ಬಿಡಲು ಒಡಲು ಸದಾ ತಂಪಿರೆ ಭೂಮಿಯಲಿ ಬೀಜಕ್ಕೆ ಶಾಖವೀವರು ಕಡಲ ಶಯನನೇ ತಾಯ್ಗಡಿಕೆ ಕಾಯ್ಮುಡಿಯಾಯ್ತೈ ಒಡಲು ಮೊಳೆಯಿತು ಗಿಡವು ಬೆಳೆಯಿತು ಫಲವಾಯ್ತು ಕೂಡಲದು ನಿನ್ನಯ ಬೆಳೆಯೆಂದು ಕಡಿದುಣ್ಣುವೆಯ ಅರಿಯೋ. ಹಲವು ಬೆಳೆ ಬೆಳೆಯುವುದು ಭೂಮಿಯಲ್ಲಿ ಒಡಲು ಕೇಳೆ ಹಲವು ಭಿನ್ನಾಹಾರ ನಾಲಗೆ ಹಲವು ರುಚಿಯನು ಕೇಳೆ ಹಲವಂಕವಿದೆ ಭಿನ್ನ ಜೀವಿಗಳಿಗೆ ಅದು ಸತ್ಯ ಮಾನವರೇ ಹಲವಿಲ್ಲ ಅನ್ನವೇ ಆಹಾರ ಅರಿತುಕೋ ಮನುಜ ನೀನಿದು ಸತ್ಯ. ಪಶು ಸಂಪದವು ಕೃಷಿಗೆ ಪೋಷಕವು ಸಾರವು ಪಶ್ವಾದಿಗಳೇ ಸಂಪದವು ಪರಿಕರಗಳೆಲ್ಲವೂ ಪಶುವಿನಿಂದಲೇ ಲಭ್ಯತೆಯು ರೈತನಾಗಿರು ನೀ ಪಶುಪತಿಯಾಗು ಪಶುಪಾಲಕನಾಗೂ ಯೋಗಿಯಾಗೂ. ಈ ಲೋಕದ ಪಾಶವ ಕಳಚಿ ಮುಕ್ತನಾಗಲು ಪಶು ಈ ಲೋಕದ ಅನ್ನ ಬನ್ನಗಳ ಬಿಡಿಸಿ ಸಿದ್ಧವಾಗಲು ಈ ಲೋಕದ ಸುಖ ಸಾಧನೆಗೆ ಸಂಪದವ ನೀಡಲು ಈ ಲೋಕದ ಮೂಲ ಸಂಪದವೇ ಪಶು ಕಾಣೆಲವೋ. ಪಾಶ ಕಳಚುವ ಸೂತ್ರ ಕೃಷಿ ಕಾಣು ಕೃಷಿಕನಿಗಿಲ್ಲ ಪಾಶದ ಭಯ ಅನ್ನದಾತನು ಪುಣ್ಯ ಪುರುಷ ಪಾಶ ಮುಟ್ಟದಾತನನು ಮುಟ್ಟಿದರೆ ಸುಟ್ಟು ಹೋಗುವುದು ಪಾಶವೇ ಮೃತ್ಯು ಗುಣ ಸಹಜ ಮರ್ತ್ಯರಿಗೆ ಇದು ಸತ್ಯ. ರೈತತಾ ಸಾಕ್ಷರನು ಅಂಕವಿದ್ಯೆಯ ಸೂತ್ರ ಬಲ್ಲನು ರೈತನರಿವಿನ ಅಳವೆಯಲಿ ಅಂಕವಿತ್ತದು ಮಳೆಯ ರೈತನೇ ಮರೆಯಾದನೀಗ ಸಾಯುತ್ತಲಿರುವ ರೈತ ಶ್ವೇತವಿದು ಅರ್ಕಕೋಟಿಯ ಪ್ರಭೆಯೊಳ್ ಜ್ವಲಿಸುವುದು. ಮೇಟಿ ವಿದ್ಯೆಯ ಪೇಳ್ವೆ ಕೇಳ್ವೊಂದು 6 ತಾಟಕಿಯ 16 ಇನ್ನು ಮತ್ತೇಳು 6 ಲೆಕ್ಕ ನಾಟಕ್ಕೆ ಸಿಕ್ಕಿರುವ ಮೇಟಿ ವಿದ್ಯೆಯೊಳು ದುರ್ಭಿಕ್ಷವಿಲ್ಲ ನಾಟಕವಿದೆಂದು ತಿಳಿಯದಿರು ಈ ಸೂತ್ರವರಿತುಕೋ ನೀನು. 4 ಚೌಕದಲ್ಲಿ 16 ಅಂಕ ಬರೆದು ನೀ ಕೋಣ 4ರಲ್ಲಿ ಹೊಂದಿಸು ಜಂದಿ ಕದಿದ್ದೆದ್ದು ಬೊಂತೆಯೊಳು ನಾಲ್ಮಡಿಗೊಳಿಸಲು ಚಿಂತೆಯ ಬಿಟ್ಟು ರೈತ ಬದುಕೆ 4ರಲ್ಲಿ ಎಲ್ಲವಿದೆ ಅದುವೇ ಸತ್ಯನಾರಾಯಣ ತಿಳಿನೀ. ಭೂಮಿಯಲ್ಲಿ ಅನ್ನವಿದೆ ಅರಿತಿಹನದ ರೈತ ಅದನ್ನು ಭೂಮಿಯಿಂ ಬೇರ್ಪಡಿಸಿ ಕೊಡಬಲ್ಲ ಹೇಳಿದವರಾರು. ಭೂದೇವಿ ತಾನಿತ್ತು ಸಂತವಿಸುವಳು ಜೀವಕೋಟಿಯನು ಭೂಮಿಯೇ ಜೀವರಿಗಾಧಾರ ಅರ್ಚಕನು ರೈತ ತಿಳಿಯೋ. ಜಗದ ಜೀವರ ಸಂಖ್ಯೆಗೆ ಮಿತಿಯಿಲ್ಲ ಪ್ರಭೇದಗಳಿಗೆ ಅಳತೆಯಿಲ್ಲ ಒಟ್ಟು ಸಂಖ್ಯೆಯ ಸಮತೋಲನವ ಜಗದ ಗತಿ ನಿಯಂತ್ರಿಸುತ್ತಿದೆ. ಭುವಿ ಭವ್ಯದಳತೆಯಲಿ ಜಗದಂಕೆ ಜೀವರಿಗೆ ಅದುವೇ ಜಗತಿ ಎಂಬ ಸೂತ್ರವು.
ಹಲವು ಕಾರಣಕರ್ತ ರೈತನು, ಹಲವು ತತ್ವದ ಜನಕ, ಕೆಲವು ಭಿನ್ನತೆಗೆ ರೈತನೇ ಕಾರಣ. ಅನ್ನ ಮೂಲದಲ್ಲಿ ಹಲವೇ ರೈತನ ಆಯುಧವು, ಭುವಿಯ ಗರ್ಭವ ಬಗೆದು ಹಾಲನ್ನ ನೀಡುವನು ರೈತ ಪರಮ ಗುರು ತಿಳಿಯಿರಯ್ಯ. ಅನ್ನವಿದು ಇರಲೀಗ ವಾಣಿಜ್ಯದರಿವ ಪೇಳುವೆ ಕೇಳಿ, ಅನ್ನಮಯ ಪ್ರಪಂಚ ಕದಕೆ ಭಿನ್ನತೆಯರಿತು ನಾನಾ ಅನ್ನ ಬೀಯುವ ಬದ್ಧತೆಯೇ ವಾಣಿಜ್ಯ ಭಿನ್ನ ಮೂಲವನರಿತು. ಅನ್ನ ಬೀಯುವ ಬನ್ನ ಬೀಯುವ ವಿದ್ಯೆಗೆ ವಾಣಿಜ್ಯವಿದು. ಭಿನ್ನ ಕಂಡದೊಳ್ ಅನ್ನ ಭೇದವಿದೆ ನರರಿಗೆ, ಮನ್ನಣೆಯಿದೆ ಅನ್ನ ಭಿನ್ನವಾದರೆ ಜ್ಞಾನವೊಂದೇ ಸತ್ಯ ತನ್ನ ತಾನರಿವು. ಭಿನ್ನತೆಯಿಲ್ಲ ಮುನ್ನ ಆತ್ಮದರಿವಿನ ಮೂಲ, ಅನ್ನವೆಂಬ ಹೊನ್ನ ಸತ್ಯವನೆಲ್ಲ ಶಾಸ್ತ್ರಗಳು ಸಮತಾಭಾವದಿಂ ಒಪ್ಪಿರಲು. ತಿಂದನ್ನ ಭಿನ್ನತೆಗೆ ಒದರಿ ಬಿಡಲು ಬುದ್ಧಿ ಪ್ರಚೋದನೆಯಿಂದ ಬಹುಭಿನ್ನ ಆಚಾರ ಒಡಂಬಡಲು ದೇವನೊಂದೇ ಎಂದು ಸಾರುತ್ತಿದೆ ಲೋಕವೇದಗಳು ಹಾಡಿರಲು. ಈ ತಿಂದನ್ನ ಕಾರಣವೆಂದೆನ್ನಬೇಕಲ್ಲವೇ ವಿಚಾರದಿಂದ. ಅದಕ್ಕೀಗ ವಾಣಿಜ್ಯ ಸೂತ್ರವಿದೆ ಅಂಕಶಾಸ್ತ್ರದಲ್ಲಿ. ಉದಕ ತೈಲ ಅನ್ನ ಸಂಬಾರ ಮಧುವಸನವಾದಿಯಾಗಿಯೇ ಎಲ್ಲಕ್ಕೂ ಕಾಲರಾಜ ದೇಶವೇ ಒದಗಿಸುವುದು ಪಾರಮಾರ್ಥಿಕವ ತೆರಿಗೆಯಾಗಿರಲು. ಪರಿಕರಗಳು ಪಾರಿಕಾರ್ಯಗಳು ಮೂಲ ಧಾತುಳರಿತು ಮಾಡುವ ಕಲೆಯು ಹರಿ ಪಾತ್ರೆಗಳು ಬರಿದು ಲೋಹದ ವಸ್ತು ಉತ್ಪಾದಕಳೆಲ್ಲವೂ ತೆರಿಗೆಯಿಂ ಪುನೀತವಪ್ಪುವು ಇದು ಸತ್ಯ ಕೇಳ. ಸಂಪದಕ್ಕೆ ಅಧಿಕಾರಿ ವಣಿಕನು ರಾಜಧನ ಸಂಪದವ ಕೂಡಿಸಿ ಊರ ಅಭಿವೃದ್ಧಿಯಲ್ಲಿ ಸಂಪದವ ತೊಡಗಿಸುತ್ತ ಲಾಭಾಂಶ ತೆರಿಗೆಯಂ ಪಡೆವನಧಿಕಾರಿಯಾತಗೆ ಮುಕ್ತಿ ಇಲ್ಲ. ರಾಜಮಂದಿರ ದೇವಮಂದಿರ ಕೆರೆ ಕಾಲುವೆ ಕಟ್ಟೆ ವಿರಾಜ ವೇದಿಕೆ ಮಂಟಪ ಊರ ಬಾಗಿಲು ತೋರಣ ಶಿಲಾರಜ ಕೂರಣಿಗಳನ್ನು ನಿರ್ವಿಪ ಬಾಧ್ಯತೆ ವಣಿಕರದು ರಂಜಿಸಲು ವಾಣಿಜ್ಯದ ದೊರತೆ ಹೆಚ್ಚಲು ಭಾಗ್ಯದಾತ. ನಿರುಪಮಾಧಿಕ ನಿತ್ಯ ಷೋಡಶ ಪರಮಾಲಂಕಾರ ನಿರುಕ್ತತೆಗೆ ಬಂಧಿಸಿ ಹೊಂಚಿ ಸಕಲಾಭರಣವನು ನಿರುಕ್ತದೊಳಗಳವಡಿಸಿ ಪೂರಣವ ಮಾಡುತ್ತಲಿ ನಿರುಪಮೆವೆಂಬಂತೆ ಅಲಂಕಾರವದು ವಾಣಿಜ್ಯ. ವಣಿಕ ಕೇಳ್ ಪರಂಪರೆಯನುಳಿಸುವನು ದಿನಮಣಿಯಂತೆ ಸೇವ ಕರ್ತವ್ಯನಿಷ್ಠನು ಪ್ರತಿದಿನ ಮಣಿವಂತನಾಗಿಹನಾಥ ಪೃಷ್ಠನು ನಿಷ್ಕನು ಮಣೆಯ ಹಾಕಿದೆ ಆತನಿಗೆ ನಿತ್ಯ ಮುಕ್ತಿಯು ನಿಜವೂ. ಅಳವಿಗೊಡುವನು ತೆರವ ನೀಡುವ ಪರಮಶ್ರೇಷ್ಠ ಇಳೆಯ ಧರ್ಮ ಮೂರುತಿಯದ ಕಾತ ಶ್ರೇಷ್ಠಿ ಎನಿಸಿ ಹೊಳೆಯುವನು ತಾನು ಲೋಕದಿ ಅನುಕರಣೀಯನು ಬಳಿದು ಪುಣ್ಯದ ರಾಶಿಯಲ್ಲಿ ಮಿಂದೆದ್ದು ಪಡೆಯುವನು ಸಾಯುಜ್ಯವಾ. ಇನ್ನು ಮುಂದಿನ ವಿಚಾರ ಕೇಳಿರಿ. ವಿದ್ಯಾರ್ಜನೆಯು ತನ್ನಧಿಕಾರ ಸಕಲ ಜನರಿಗೆ ಅವರವರ ಕುಲವೃತ್ತಿಯನ್ನಾಧರಿಸಿ ವಿದ್ಯೆಯು ಅದರುಪಾಧಿಯ ಹೊತ್ತು ಚಿನ್ನಾಥನೇ ಇಂದ್ರರು ಸಕಲ ವಿದ್ಯೆಯ ಬೋಧಕರು. ಬೋಧಿಪರು ಅಕ್ಷರ ಜ್ಞಾನವ ಅಂಕಶಾಸ್ತ್ರವ ಸತತ ಬಿಂಕ ಬಿಟ್ಟು ಕಲಿತವನಾತನೇ ಜ್ಞಾನಿ. ಕುಲಾಚಾರವ ಶಂಕೆ ಇಲ್ಲದೆ ಪ್ರವಚನಗೈವರು ಕಲಾ ವಿದ್ಯೆಗಳ ಅಂಕದೊಳು ಅಂಕೆ ಇದೆ ಎಂಬ ರಹಸ್ಯವ ಇಂದ್ರರೂಪೇಳಲು. ಕುಲಾಚಾರ ವಿದ್ಯೆಯು ಸಾಮಾಜಿಕ ನ್ಯಾಯ ವೃತ್ತಿಯಲ್ಲಿ ಅತುಲ ವಿದ್ಯೆಯು
ತಂತ್ರ ಮಂತ್ರ ಯಂತ್ರ ವಿದ್ಯೆಯು ಬಲಾದಿ ಕ್ಷಾತ್ರ ವಿದ್ಯೆಯು ಔಷಧೀಯ ಜ್ಞಾನವು ಮತ್ತು ಶಾಲಾಕ್ಯ ಶಾಸ್ತ್ರವು ಜ್ಯೋತಿಷವು ಗಾನಾದಿ ವಿದ್ಯೆಗಳು ಹಲವು. ಸಕಲ ವಿದ್ಯಾವಾರಿಧಿಗಳವರು ಇಂದ್ರರು ತಮ್ಮ ಸಕಲ ಜ್ಞಾನವ ಬೋಧಿಸುತ್ತಾ ನಿರ್ಮೋಹಿಗಳಾಗಿರೆ. ಸಕಲ ಲೋಕದ ಪುಣ್ಯ ಪುರುಷರು ಸತ್ಯವಾದಿಗಳು ಸಕಲ ಜ್ಞಾನವ ಹೊಂದಿ ಮುಕ್ತಿಯ ಪಡೆಯುವರು ಸತ್ಯ. ಊರ ಕೊತ್ವಾಲ ಕರಣಿಕ ಪುರಾಣಿಕ ಪಟೇಲ ಪಾಟೀಲ ಊರ ಪಂಚರು ನ್ಯಾಯವಾದಿಗಳು ಅರ್ಚಕ ಶಾನುಭೋಗರು ಊರ ಕಾಯುವ ಪಗಡಿ ಘಂಟಾಕಾರ ನಿರ್ಗಂಟಿಗರು ಊರ ಮುಂದಣ ಗ್ರಾಮ ದೇವತೆ ಚರಬಲ್ಲ ಸ್ಥಿರರು. ದಾರಿ ಹೋಕರಿಗಿದೆ ಅರವಟ್ಟಿಗೆಯು ಛತ್ರ ಧರ್ಮದತ್ತಿ ದಾರಿಗರು ನಡೆದು ಬಸವಳಿದಾಗ ನೀರವಟ್ಟಿಗೆ ಇಹುದು ಉದಾರಿ ಬಾಯಾರಿಗಳು ಸಂತ ಸನ್ಯಾಸಿಗಳಿಗೆ ಮಂಟಪ ಗೋರಿಗರಿಗೆ ಕಳ್ಳರಿಗೆ ದುಷ್ಟರಿಗೆ ಕಂಚುಕಿಗಳಯ್ಯಾದವರು. ಬಾರಿ ಬಾರಿಗೂ ಪೇಳ್ವೆ ಕೇಳಿದು ಸತ್ಯ ಗ್ರಾಮ ಜೀವನವಾಸ ದಾರಿ ಬಾರಿಯು ಅಳೆದು ನಿರ್ಧರಿಸಿ ಮುನ್ನಡೆದಾಗ ಅರಿಸುವುದು ಅದು ಧರ್ಮ ಮಾರ್ಗದಿ ನಿತ್ಯ ನಿಶ್ಚಲದಿಂಬಾರಿ ಜನ್ಮವು ಬೇಡ ನಿನಗೀಗ ಮುಕ್ತಿಯು ದಾರಿ ಕಾಣು. ನ್ಯಾಯ ಕೇಳ್ ವಿಮರ್ಶಕನಾತ್ಮಕ ಪಂಚರೇ ನಿರ್ಣಾಯಕರು ನ್ಯಾಯ ಪಂಚಕದರಿವಿನ ವಿವರ ಪೇಳುವೆನು ಕೇಳು. ನ್ಯಾಯ ಸಂಚಿತ ಆಸ್ತಿ ರಕ್ಷಣೆ ದೈವ ಸಂಚಿತ ದೇವ ರಕ್ಷಣೆ ನ್ಯಾಯಾಧಿಕರಣದೊಳು ಪಂಚರೇ ಅತಿ ಮುಖ್ಯರಯ್ಯ. ಕಾರಣ ಸಂಚಿತ ನ್ಯಾಯ ಕರಣ ಸಂಚಿತ ನ್ಯಾಯ ತಾಹೂರಣದ ತೆರದಿ ಸಂಜಾತ ನ್ಯಾಯವೀ ಪಂಚಕವು ಹರಣವಾಗದ ತೆರದಿ ಇದನರಿತು ಗ್ರಾಮ ಪಂಚಕವು ನಿರ್ಣಯ ಮಾಡುವರು ತಲೆಬಾಗಿ ಬದುಕಲು ಬೇಕು. ಮುಂದಿನ ವಿಚಾರ ಕೇಳ್ ಜಗದಲ್ಲಿ ಬುದ್ಧಿಮತ್ತತೆಗೆ ಒಂದಿನ ಚಿಗುರು ಹಿಪ್ಪುದು ಅದು ಕಾಲಂಕಾಯನ ಬೆಂಬ ಚತುರ ವಿದ್ಯೆಯು ಅಂಕಶಾಸ್ತ್ರದೊಳು ಪ್ರಶಸ್ತವು ಇಂದು ಅದು ಫಲ ಜ್ಯೋತಿಷವೆಂದು ಲೋಕ ನಂಬಿಹುದು. ಹಿಂದೆ ಹೆಂಗಳೆಯರಾಡುತಿಹ ಕಾಲಂಕಾಯಿಯಾಟದ ಅಂದಿನ ಸೂತ್ರವೇ ಇಂದು ಲೆಕ್ಕದೊಳಿದೆ ಮಳೆ ಬೆಳೆ ಅಂದಂದಿಗೆಷ್ಟೆಂಬ ಲೆಕ್ಕವಿದೆ. 14ರಲ್ಲಿ ಮಣೆಯೊಂದು ರಚಿಸಿ ಕಾಲಂಕಾಯಿ ತುಂಬಿಸಿ ಆಡುವ ಆಟ ಇದುವೆ ಜ್ಯೋತಿಷವಾಗಿಹುದು. ಈಗ ಗ್ರಹವು 9 ಮಾಂದಿಗುಳಿಕ ಲಗ್ನ ಯಮರೆಂಬ 4 ದೇವತೆ ಮೊದಲು 14 4ರಲ್ಲಿ 4 14 ಇದುವೆ ಅದು ಕಾಲಂಕಾಯನ ಮೊತ್ತ 52 ಸಂಖ್ಯೆಯಲ್ಲಿ. ಚೆನ್ನಮಣೆ ರಚಿಸಿ ಹೆಂಗಳೆಯರಾಡುತ್ತ ಜ್ಯೋತಿಷ ಚೆನ್ನ ಲೆಕ್ಕವು ನಿತ್ಯ ಫಲವದು ಬರಿಯಾಟವಲ್ಲವು ತನ್ನ ತಾನರಿವ ಸೂತ್ರವದರುಳು 14 ಕೋಣ ಮುನ್ನ ರವಿ 3 ಚಂದ್ರನೆರಡು ರಾಹುವೆರಡು ಕಾಣ. ಮತ್ತೆಲ್ಲ ಗ್ರಹರೊಂದೊಂದಾಗಿರಲು ಮೊತ್ತ 14 ಚಿತ್ತದಲ್ಲಿ ನೆನೆಸಿ ನಡೆಸಲು ದೇವಮನೆ ಬಿದ್ದರಾಯ್ತು. ಮೊತ್ತ ಫಲವೇ ನಿಜವೋ ಅಂದಿನ ದಿನದಾಳ್ತೆಯಂ ತೂಗಲಾಲೆತ್ತ ಹೋದರೂ ಲೆಕ್ಕ ತಪ್ಪದು ಗೌಡತಿಯ ಮಾತೇ ಸತ್ಯ. ಅಂದಂದಿನ ಮಳೆಗಾಳಿ ಉತ್ಪಾತ ನೆಂಟರಿಷ್ಟರಬ್ಬರ ಅಂದೆತಾ ಲೆಕ್ಕ ಮಾಡಿಯೇ ಪೇಳ್ವ 14 4ರ ಚಂದದಾಟವ ಕಲಿತ ಗೌಡಿತಿ ಜ್ಯೋತಿಷದಿ ಅದ್ಭುತವೊಂದು ಹೇಳುತ್ತಿರಲಾಗ ಇಂದದು ಜನರಿಗರ್ಥವಿಲ್ಲದವು. ಕಾಗೆ ಕೂಗಿದರೊಂದು ಹಲ್ಲಿಲೊಚಗೊಡಲೊಂದು ಹಸುಕೂಗೆ ಮತ್ತೊಂದು ಊರ ಬಾಹೆಯಲ್ಲಿ ನರಿಯು ಊಳಿಡೆ
ಖಗದಲ್ಲಿ ನೇಸರು ದಿಸೆ ನವಿಲುಗರಿ ಬಿಚ್ಚಿ ಕುಣಿಯಲು ಜಗದ ವ್ಯಾಪಾರ ಬರಿಯುತಿಹರು ಹೆಂಗಳೆಯರರಿತಿಹರು ಅಂಕಶಾಸ್ತ್ರ ಬಗಿನೆ ಮರ ತೆನೆ ಒಡೆಯೇ ಬಸವನ ಬಳ್ಳಿ ಗೊಂಚು ಬಿಡಿಸಲು ಸೊಬಗಿನ ನಾರಿ ನಡೆವಾಗ ಎಡವಿದರೆ ಮಗುಸಿ ನಿದರೆ ಬೆಕ್ಕಳಲು ಬಳೆಗಾರ ಬಿರು ನುಡಿಯಲು ಲೆಕ್ಕವಿದೆ ಅದರಂಕ ಬರಿತ ಹೆಂಗಳೆಯರೆಲ್ಲ ಪಂಡಿತರಾಗ ಬೆಳಕೀವ ಜ್ಯೋತಿಷದೀ ನವಗ್ರಹಗಳ ಚಲನೆ ಚಾರಚಂದ್ರನ ಚಲನೆ ತಿಥಿವಾರದ ನವಚಾರಣದ ಹೋರಾದಿ ಗಣಿತವ ನಕ್ಷತ್ರ ಯೋಗ ಕರಣವ ನವೀನ ಗಣಿತದೊಳ್ಗುಣಿಸಿ ಸೆರಗಲಿ ಕಟ್ಟಿಡುತ್ತಿದ್ದರಾಗ ಹೆಂಗಳೆಯವರಾಗ ಅತಿ ಬುದ್ಧಿಶಾಲಿಗಳು ಲೋಕದಾಳ್ವೆಯಲಿ ಮಣಕಮೈ ನರೆದಾಗ ಕನಕ ಮಿಂಚೊಳೆದಾಗ ನಗೆ ಮಿಂಚಿ ವಣಕವನು ಅರಿತು ಲೆಕ್ಕದಲಾಗ ಮರೆಯದೆ ಒಲೆಯುತ್ತಾ ಒಣಕೆಮ್ಮಿನ ಮೂಲವರಿತು ಸ್ಪಂದಿಸುವ ತರುಣಿಯರು ಗುಣವತಿಯರೈ ಲೋಕದಲ್ಲಿ ಮನ್ನಣೆಯ ಗಳಿಸಿಹರು ಯೋಗಿನಿಯರಾಗುತ್ತಾ ಸಕಲ ಶಕ್ತಿಯ ಗಳಿಸಿ ಯೋಗ ಪಟ್ಟದಲ್ಲಿ ಯೋಗಿನಿರೆನಿಸಿದ ಅರ್ಹಂತರೆಷ್ಟು ಕೋಟಿಯೋ ಲೆಕ್ಕವಿಲ್ಲವು ಯೋಗಿನಿಯ ಮನ್ನಣೆಯಲಿ ಮರೆಬೇಡ ಶ್ರುತವಿರಲಿ ಶ್ರುತಿಯೇ ಯೋಗಿನಿಯರೈ ಲೋಕಶ್ರುತಿ ಬದ್ಧಬಹುದು ತಿಳಿಯಿರೆಂಬೇ ಆದಿನಾಥನು ಯೋಗ ವಿದ್ಯೆಯನಿತ್ತನು ತನ್ನ ಸುತೆಯರಿಗೆ ಅದನರಿತ ಮನ್ಮಥನು 60,000 ಯೋಗಿನಿ ಗಡಣವದುವೆ ಅವನ ಬಲ ನಿಜವನರಿತುಕೋ ಮನುಜಾನೀನೀಗ ಮೊದಲು ಗೌರವಿಸು ವನಿತೆಯರು ಮೂಲ ಸ್ರೋತವೆಂದು ಇನ್ನು ಔಷಧಿಯು ಆರೋಗ್ಯ ಜ್ಞಾನ ಅನ್ನಪಾನಾದಿಗಳು ಮುನ್ನ ತಿಳಿದಿರಬೇಕು ಆರೋಗ್ಯ ವೃದ್ಧಿಯ ಸಾಧಿಸುತ್ತಲ ತನ್ನೆಲ್ಲ ಆತ್ಮಯಾನದಲ್ಲಿ ಋಣಕರ್ಮ ಬಾಧೆಗಳ ನಿವಾರಿಸಿ ಇನ್ನುಳಿದ ಕಾಲದಲ್ಲಿ ಹೊಂಚಲು ಬೇಕು ಆತ್ಮಜ್ಞಾನವನು ಆರೋಗ್ಯವೆಂದರೇನ್ ದೇಹ ಬೆಳೆಸುವುದಲ್ಲವೈ ಆರೋಗ್ಯದಲ್ಲಿ ದೇಹ ಬಲವಲ್ಲ ದೇಹದಲ್ಲಿ ಹಿಡಿತ ಆರೋಗ್ಯ ವಿದ್ಯೆಯಿಂದ ಸಾಧಿಸಬೇಕು ದೀರ್ಘಾಯುವೆ ಆರೋಗ್ಯವದು ದೇಹದ ವ್ಯಾಪಾರ ಹಿಡಿತದೊಳಿರಲು ಅನ್ನ ದೇಹಕ್ಕೆ ಬೇಕು ಸಹಜವು ಆದರೆ ಋಣದನ್ನ ಬೇಡವು ನಿತ್ಯ ಶ್ರಮಿಕನಾಗುತ್ತ ಅನ್ನ ಪಡೆದಾಗ ನಿನ್ನ ಭಾಗವೂ ಋಣವಲ್ಲ ನದಿಯ ನೀರಿನ ಋಣವಿಲ್ಲ ಮುನ್ನ ಅರಿತು ಅನ್ನಪಾನಾದಿಗಳು ಶುದ್ಧವಿರೆ ರೋಗವಿಲ್ಲ ರೋಗ ಮೂಲವು ಪಾಪ ಕರ್ಮವು ಅಳತೆಯಿಲ್ಲ ನಿರೋಗಿಯಾಗಿ ಬದುಕಲು ಮನ ಸಂಸ್ಕಾರ ಬೇಕಿದೆ ರೋಗಾದಿಗಳು ನಿರಂತರ ಪ್ರಕೃತಿ ಸಹಜ ಧರ್ಮವು ರಾಗಗಳ ಜಯಿಸು ನೀ ನಿರೋಗಿಯಾಗಿ ಬದುಕು ಬದುಕುವ ನೆಲ ನೀರು ಅನ್ನಪಾನಾದಿಗಳು ರೋಗವದಕ್ಕೆ ಕಾರಣ ಆದರೇನ್ ಬಿಡಲ ಸದಳವಯ್ಯ ಅದಕ್ಕೊಂದು ಪಾಯವಿದೆ ನೀ ಫಲಹಾರಿಯಾಗುತ್ತಲಿ ಬದುಕು ಜೀರ್ಣರಸಗಳು ಸಹಿಸುವವು ನಿರಂತರವೂ ಅನ್ನಪಾನಾದಿಗಳ ನಿತ್ಯ ಮೋಚಕ್ಕೆ ಬಳಸಿ ದೇಹವನ್ನು ತನ್ನಂತೆ ಆಗಗೊಳಿಸುತ್ತಲಿ ಆತ್ಮೋದ್ಧಾರ ಕೆಳಸಲು ಇನ್ನೇನಿಲ್ಲವೆಂದಿರಬೇಡಿ ಪ್ರಾಕೃತಿಕ ಹವಾಮಾನವನ್ನು ಲೆಕ್ಕಿಸಬೇಕು ಅದರಿಂಬರೇ ರೋಗ ಚಿಕಿತ್ಸೆಯಲಿ ಊಟದಲ್ಲಿ ಲಶುನ ಐಶುನಗಳಿರಲಿ ಕಂದಮೂಲಗಳಿರಲಿ ಆಟದ ಕಂದ ಮರೀಚಿ ಮಣಿಚಿರ ಸೊಪ್ಪು ಸದೆಗಳು ಊಟದಲ್ಲಿ ಹೊಂದಿಸಲು ಪಾಕಶಾಸ್ತ್ರ ವಿಧಾನದಿಂದಲೀ ನಾಟದೈ ರೋಗಗಳು ದೇಹದ ಆರೋಗ್ಯ ಸದೃಢವಾಗಿರುವುದು
ಇರಬೇಕು ಚಟುವಟಿಕೆ ದೈಹಿಕಾರೋಗ್ಯಕ್ಕೆ, ಶ್ರಮವಿರಬೇಕು ನಿತ್ಯವು ಆಟೋಟ ಚಟುವಟಿಕೆ. ವರಶ್ರೇಷ್ಠ ಕೃಷಿ ಕಾರ್ಯ ನಿರುತ ಮನೆ ವಾರ್ತೆ ಬರದಿ, ಎಸಗುತ್ತಲಿರಲು ರೋಗ ದೂರವಾಗುವುದು. ಇನ್ನು ಕೇಳ್ಮರೀಚಿ ಬೆಲ್ಲದ ಜೊತೆಗೆ ಕೈರಾಟ ಶುಂಠಿಯನ್ನು ಬೆರೆಸಿ ಕಷಾಯ ಬೆರೆಸಲು ಜ್ವರ ದೂರ. ತನ್ನ ಕೈಕಾಲು ಸಂಧಿಗೊಂದಿನಲಿ ನೋವಿರಲು ಬಣ್ಣದರಸಿನ ತಿಲದ ತೈಲದಿ ರಕ್ತ ಬೊಳವನೆ ಲೇಪಿಸಿದರೆ, ಹಿಂಗು ಮೂಲವು ಉದರ ಶೂಲೆಗೆ, ಕಂಗಿನಾರಸ ದಂತಕ್ಕೆ, ಮಂಗುಳಿಯ ನೆರೆದು ಲೇಪಿಸೆ ತಲೆ ಶೂಲೆ ಕೇಶಕ್ಕೆ ವಂಗದಾಗದೈ. ಆಮ ವಾತಕ್ಕೆ ಬಾಳೆಯಾರಸ, ಅಶ್ಮರಿಗೆ ಚಂಗಲ ಕೋಷ್ಟವು, ಚರ್ಮ ವ್ಯಾಧಿಗೆ ಮೂಲ ಔಷಧವು ಸತ್ಯ. ಕೋಡಸದ ರಸ ಗೋಖಂಡದೊಳು ಬೆರೆಸಿದರೆ ರಜವು ಬಿಡದು ಬಾಧಿಸಲು ಸೊಗಡೆಯ ರಸ ಪುಷ್ಟಿದಾಯಕ. ಒಡಲ ಗಡ್ಡೆಯ ಪಲ್ಯ ಜೀರ್ಣಕಾರಿಯು, ಮಲಶುದ್ಧಿ ಬಡಕಿನ ಮೊಳಕೆ ಕೇಳ್ತೊಡರು ಮಾತಿಗೆ ಮದ್ದು. ತೊಗಚೆವಚ ಉದಕಾರಿ ನಿರ್ಮೋಹಿ ಸದಲಗ, ಬಗೆ ಬಗೆಯ ರೋಗಗಳಿಗದು ಮಾರಿಯಪ್ಪುದು. ನಿಗಮ ಜ್ಞಾನವ ಕೊಡುವ ಬ್ರಾಹ್ಮಿಯ ಮರೆಯದೆ, ಸುಗಮ ಜೀವನದಾರಿ ಕಾಣಿರಿ ಮೂಲಿಕೆಯ ನರಿತು. ಕಡವೆ ಕೊಂಬಿನ ನರದ ಶಕ್ತಿಯು ಬಲು ವಿಚಿತ್ರ, ವಿಗಡ ಪುರುಷರ ಶಕ್ತಿ ದ್ಯೋತಕ. ಚಿತ್ರಾಂಗಿನಿಯರ ರಸದೊಡನೆ ಬೆರೆಸಲು ವೀರ್ಯ ವೃದ್ಧಿಯಾಗಲು ಬಿಡದೆ, ಒಡನೆ ಸಂತಾನ ಉದಿಸುವುದು ತನ್ನ ಕ್ಷೇತ್ರದಲ್ಲಿ. ನಾಗಮುರಿಗೆಯ ಬೇರು ಕಾರಂಡಕ್ಕೆ ಫಲ, ನೊಗದೆಣ್ಣೆಯಲ್ಲಿ ಕಾಯಿಸಿ ತಲೆಗೆ ಬಡೆತ, ಆಗ ಬೆವರಿಳಿಯುವುದು ಪಿತ್ತ ಶಮನವಾಗಿ ಚಾಗ ಬಿಡುವುದು, ನಿಶ್ಚಲ ಚಿತ್ತನಾಗುವನು ಸತ್ಯ. ಭೋಗಾದಿ ಗಡ್ಡೆಯನು ತಂದು ಮಧ್ಯದುಳು ಸೀಳಿಯುಗಾದಿಯಲಿ, ಎಡಭಾಗ ಹೂತಿಟ್ಟು ಬಲವ ತಿಂದರೆ ಭಾಗ್ಯ ತೆರೆಯುವುದು, ಗಂಡು ಶಿಶು ಜನಿಸುವುದು. ಯೋಗಗಳ ನೆರೆಸಿ ನಡೆ ಮನುಜ ನೀನೀಗಲೆಂಬೆ. ಹಲವು ಮಕ್ಕಳ ತಾಯಿ ಗಡ್ಡೆಯ ಬಿಡದೆಲ್ಲ ಕಿತ್ತು ಆರಿಸಿ, ಕೆಲವು ಗಡ್ಡೆಯ ಹಸಿಯಾಗಿ, ಕೆಲವು ಬೆಲ್ಲ ಸೇರಿಸಿ, ಕೆಲವನು ಕಷಾಯ ಮಾಡಿ ಕುಡಿಯುತ್ತ ಶೇಷವ ಕಲಸಿ, ಅನ್ನದಲ್ಲಿ ಉಂಡರೆ ಸ್ತ್ರೀಯರ ಎಲ್ಲ ರೋಗಗಳು ಮಾಯಾ. ನೆರವಿನ ಬಳ್ಳಿಯ ನೊರೆಕಾಯಿ ಜೊತೆಯಲ್ಲಿ ನಿತ್ಯವೂ ಅರೆದು ಲೇಪಿಸೆ, ಮರೆಯಾಗದ ಹುಣ್ಣು ಗುಣವಾಗಿ ತೊರೆದು ಹೋಗುವುದು. ನೆರೆಯಿಲ್ಲ ನೆವೆಯಿಲ್ಲ ಬರಿದೆ ಹುಣ್ಣಿಗೆ, ಹಣ್ಣಾಗಬೇಡವೋ ಮನುಜ ನೀನು. ಪಾರದವ ಪುಟಗೊಳಿಸಿ ಲಿಂಗಾಕಾರ ಮಾಡುತ್ತ ವಾರದಲ್ಲಿ ಯೋಜಿಸಿ, ಶ್ರದ್ಧೆಯಿಂದ ಪೂಜಿಸಿ ತೀರ್ಥ ಪಾರಮಾರ್ಥಿಕವ ಭಾವದೊಳು ಕುಡಿಯುತ್ತಿರೆ. ಹರೆಯಿದು ಕೇಳು ನೀ ಮೃತ್ಯುಂಜಯನಪ್ಪೆಯೋ. ಚಿನ್ನವನು ಪುಟಗೊಳಿಸಿ ಲೋಳಿಯೊಳು ಬೆರೆಸಿ, ಮಣ್ಣ ಉಂಡೆಯಲಿಟ್ಟು ಸುಟ್ಟು ಶತಪುಟಿಯ ಮಿಣ್ಣನೆ ಮಾಡಿ ಭಸ್ಮವ ರಚಿಸಿ, ಶಿಶುವಿಗೆ ಕೊಡಲು ಸಣ್ಣ ಶಿಶು ಸದೃಢವಾಗಿ ಬೆಳೆದು ದೀರ್ಘಾಯುಷಿಯು ಆಗೇ. ಬೆಳ್ಳಿಯನು ಕಳ್ಳಿಯ ರಸದೊಳಗೇಳು ಬಾರಿ ಪುಟಗೊಳಿಸಿ, ಬಿಳಿ ಹಸುವಿನ ಮೂತ್ರದಲ್ಲಿ ಪುಟ ಬಿಕ್ಕಿ, ಗೋಮಯದ ಸುಳಿಯಲಿಟ್ಟು ಸುಡುತ್ತ ರಜತ ಭಸ್ಮವ ಮಾಡಿರಲು ಕಳೆದು ಪೋಪುದು ಉದರ ಶೂಲೆಯು ನೆಮ್ಮದಿಯು ನಿನಗೆ. ಗಣಿಕಾರ ಬಳ್ಳಿಗೂ ಎಲೆಕಾಯಿ ಗಡ್ಡೆಯನು ಸಾಮೂಲ ಒಣಗಿಸಿ, ನಂತರದಿ ಕುಟ್ಟಿ ಚೂರ್ಣವ ಮಾಡಿ ಒಣಗಿಸಿ, ಬೆಣ್ಣೆಯ ಕಲಸಿ ತಿಂದೊಡೆ ಆಂಧ್ರಾದಿ ಪಂಚಕವಾಯು. ಎಣಿಕೆಗೂ ಸಿಗದೆ ಬಿಟ್ಟೋಡುವವು ದೂರ ದೂರಕ್ಕೆ.
ಕಳಲೆಯ ಕೊನೆ ಮೊಳಕೆ ಹಸಿರು ಧಾನ್ಯದ ಮೊಳಕೆ, ಒಳಲೆಯ ರಸ ಹಸುವಿನ ಬೆಣ್ಣೆ ಶುಂಠಿ ಮಧುಮೂಲ, ಬಳ್ಳಿ ಬ್ರಾಹ್ಮಿಯ ನರೆದು ಪಾಕಗೊಳಿಸಿ ಸಕ್ಕರೆಯಲಿ ಕಳೆದು ಪೋಪುದು ಅಪಸ್ಮಾರಾದಿ ಕಾಯಿಲೆಯು ಕೇಳು. ಒಳಗೆ ತೋಟಿಯ ಅಳತೆಯಲಿ ಓಟೆಯ ಬೀಜವರೆದು ಜಳಕ ಗೋಮೂತ್ರದಲ್ಲಿ ಮಾಡಿ ಒಣಗಿಸಿ ಪುಡಿ ಮಾಡಿ ನಂತಳದ ರಜವನು ತುಪ್ಪದಲ್ಲಿ ಕಲೆಸಿ ನಾಲಗೆಯಲ್ಲಿಡಲು ಬಳಿದು ಪೋಪುದು ಮೇಹ ರೋಗವು ಸತ್ಯವಿದು ಕಾಣು. ಕೊಬ್ಬರಿ ಗಿಟಕಿನ ಮೊಳಕೆ ಶಾಲಿ ವೃಕ್ಷದ ತೊಗಟೆ, ಶಬರಿ ಹಣ್ಣಿನ ರಸವು ನೆಲಬಳ್ಳಿ ರಸ, ಆಮಲಕಿಯನ್ನು ಶಾಬರಗೊಳಿಸಿ ಕಲ್ಕವ ಮಾಡಿ ದಿನಕ್ಕೆರಡುಂಡೆ ತಿನ್ನಲು ಶಬರನಂತೆ ಬಲಶಾಲಿ ಅಪ್ಪೆಯು ಮನುಜಾನಿ ದೀರ್ಘಾಯು. ಅರೆದು ಕೂಷ್ಮಾಂಡವನು ಶುಂಠಿ ಮೊದಲಾದ ತಿಕಟುವ ಬೆರೆಸಿ ಅಷ್ಟಗಂಧದ ಚೂರ್ಣ ಪಿಪ್ಪಲಾದ ದರಶಿನವೆರೆಸಿ ಬೆಲ್ಲವನು ಹಾಕಿ ಪಾಕಗೊಳಿಸಲು ಅದು ಭರದಿ ಪೌಷ್ಟಿಕತೆಯ ನೆರೆಸುವ ಕೂಷ್ಮಾಂಡಲೇಹ್ಯ. ಅರೆದು ಕಳ್ಳಿಯ ರಸವ ತೆಗೆಯುತ್ತಾ ಗೋಮೂತ್ರದಲ್ಲಿ ಅರೆದು ಶುಂಠಿಯ ಕಾಳು ಮೆಣಸನು ಅಷ್ಟಗಂಧವ ಸೇರಿಸುತ್ತಾ ನಾಗ ಕೇಸರಿ ಪುಡಿಯೊಳ್ ಮಿಶ್ರಣ ಮಾಡುತ್ತಾ ಸರಿ ಪ್ರಮಾಣದೊಳ್ ಸೇವಿಸುತ್ತಿರಲು ಹೃದ್ರೋಗಮಾಯ. ಹರಿತಕಿ ಸುಪ್ಪಿ ಫಲ ಶುಂಠಿ ಶಾಂತಿಕಾಯಿಯ ಹರಿಮೂತ್ರದಲ್ಲಿ ಅರೆದು ಚೂರ್ಣವ ಮಾಡಿನಿ ಹರಿಯುದಯ ಪೂರ್ವದಲ್ಲಿ ಸೇವಿಸುತ್ತಿರಲು ಹರಿದು ಪೋಪುದು ಸರ್ವರೋಗವು ಸಾಮೂಲವಾಗಿ. ಜಪ ಕುಸುಮ ಎಲೆ ಸಹಿತ ತುಂಡಲವ ಬೆರೆಸಿ ಜಪ್ಪೆತೆಯಿಂದರೆದು ಬೇಯಿಸಿ ತಿನ್ನುತ್ತಿರೆ ಜಪ್ಪನ್ನದೈ ದೇಹ ರೋಗ ರುಜಿನಾದಿಗಳಿಗೆ ತಾನೊಪ್ಪದೈ ರೋಗವೆಂಬ ಹೆಸರಿಗೆ ದೂರವಾಗುತ್ತಲೀ. ಪುರುಷ ಕಲ್ಲಿನ ರಜವ ನೊರೆದು ತೈಲದೊಳದ್ದಿ ಪುರುಷಾತ್ಮಿಕತೆ ವೃದ್ಧಿಗೆಂದೇ ಜಪಿಸಿ ಅಶ್ವಮೂತ್ರದಿ ಪುಟ ಬಿಟ್ಟು ಹಳೆ ಮಧುವ ಸೇರಿಸಿ ಭುಂಜಿಸಲಾಗ ಪುರುಷೋತ್ತಮನೆನಿಪ ಲೋಕದಲ್ಲಿ ಪ್ರಸಿದ್ಧನಾಗೇ. ಭುವಿಗಡ್ಡೆ ಬಾಂಗಡ್ಡೆ ಬರಿಗಡ್ಡೆ ನೆಲಗಡ್ಡೆ ಬಸವನ ಗಡ್ಡೆಯ ನರೆದು ನೆರಳಿನಲ್ಲಿ ಒಣಗಿಸಿ ವಸನ ಗಾಳಿತ ಚೂರ್ಣ ಮಾಡುತ್ತಾ ನಿತ್ಯವು ಶಿಶುವಿಗೆ ಅಶನವಿತ್ತರೆ ಸದೃಢತೆಯೋಳ್ ಬಾಲ್ಯ ಕಳೆಯುವುದು. ತೊರೆವೆ ಹಣ್ಣಿನ ಬೀಜ ಒರತೆ ನೀರಲಿ ಬೇಯಿಸಿ ಮರೆವು ಬಳ್ಳಿಯ ಎಲೆಯ ರಸದಲ್ಲಿ ಅರೆದು ನೀನುರಿದು ಹೋಗುವ ಕುಷ್ಠ ರೋಗಕ್ಕೆ ಜರೆದು ನೂಕುವ ನೊರೆವ ಮದ್ದನು ಮಾಡಿ ಹೊರೆಯಯ್ಯ ಕುಷ್ಠರೋಗಿಯನು. ಬಾಳೆ ದಿಂಡಿನ ರಸವ ತೆಗೆಯುತ್ತಾ ಅದರಲ್ಲಿ ಶಾಲಿಯ ಬೇಳೆ ರಹಿತಾಗಿ ಅನ್ನವ ಮಾಡಿ ತೊಳಗಡ್ಡೆ ಪಲ್ಯ ಕೂಡಿಸಿ ಬಲಿದುಣ್ಣಲಾಗ ಗಂಡಮಾಲಾದಿ ರೋಗವು ತಾನು ಕಳೆದು ಪೋಪುದು ಮಲಮೂತ್ರಾದಿಗಳು ಸಮನಾಗಿ. ಕರಿಮಾಲೆ ಬಳ್ಳಿಯು ಕರಿಮೆಣಸು ಗರಿ ಹೊಂಬಾಳೆ ರಸ ನುರಿತ ಜಾನ್ವೆಯಲ್ಲಿ ಬೆರೆಸಿ ಹದ ಮಾಡಿ ಕಾಯಿಸಿ ಶರತ ಪಾಯಸ ಮಾಡಿ ನೆರಳಿನಲ್ಲಿ ಒಣಗಿ ಬಿಲ್ಲೆಯ ಮಾಡಿ ಪರಮಾದರದಿ ಭುಂಜಿಸಲು ಚಿತ್ತವೃತ್ತಿಯು ನೆರವುದು. ಮರಸಣಿಗೆ ಭೂತಾಳಿ ರಸದೊಳಗರೆದು ಗೋಮೂತ್ರ ದೊರತೆಯಲಿ ಕಾಯಿಸಿ ಪರಮಾನ್ನ ಮಾಡುತ್ತ ಆಜ್ಯವರಸಿ ಲೇಖ್ಯವ ಮಾಡಿ ತಿನ್ನುತ್ತಲಿರಲು ಮನವೆರಸಿ ಸ್ಥಿರವಾಗಿ ಧ್ಯಾನಾದಿ ಔಪಾಸನೆಯೊಳಗೆ ಸ್ಥಿರತೆ ಸಿಗಲು. ಹಣ್ಣಬಳ್ಳಿಯ ತೊಗಟೆ ಮೊನಚು ಮುಳ್ಳಿನ ಗಿಡದ ನುಣುವಿನ ಹೊರಸವೆಸಗಿ ತುಪ್ಪದಲೊರೆದು ಕಲ್ಕವೆಣಿಸಿ ಕಿರಣ ತಾಕದ ತೆರದಿ ಒಣಗಿಸಿ ಅರೆದು ಅದರ ಚೂರ್ಣವ ಮಾಡಿ ಮೂಗಿನೊಳ್ ನಶ್ಯವ ಮಾಡಲು ಬ್ರಹ್ಮರಂಧ್ರ.
ಕಣಗಿಲೆಯ ಹೂವಿನ ಪುಡಿ, ಒಣಗಿದ ದ್ರಾಕ್ಷಿಯ ಒಣಶುಂಠಿ, ಕರಿಮೆಣಸು, ಹರಿದ್ರಾಚೂರ್ಣವನು ರಣವಾಗಿಸದೆ ತಂಪಲಿ ಅರೆದು ಕಲ್ಕವ ಮಾಡೆ ಓರಣದಿ ನೆತ್ತಿಗೆ ಲೇಪಿಸಲು ತೆರೆವುದು ಬ್ರಹ್ಮರಂಧ್ರ. ಧ್ಯಾನಿಗಳಿಗಿದು ಮೂಲ ಔಷಧಿ ಸಮಾಧಿಯೋಳ್, ಧ್ಯಾನದೊಳಿರಲು ಆತ್ಮ ಸಂಚಾರಕ್ಕೆ ದಾರಿಯು. ಬ್ರಹ್ಮ ಧ್ಯಾನ ಮಾರ್ಗವು ರಂಧ್ರ ಅದ ತೆರೆಯೇ, ಸಂಚಾರ ಧ್ಯಾನವೇ ಲೋಕದೊಳಾತ್ಮಶಕ್ತಿಯ ಚಾರಣೆಗೆ ಸಿದ್ಧ. ಪಂಚವಲ್ಲಿಯ ಎಲೆಯ ರಸದೋಳ್ಪಾರದವ ಹೊಂಚಿ ಸೀಸ ಕವರೆದು ಗೋಮಯದಲ್ಲಿ ಪುಟ ಬಿಟ್ಟು ಮಿಂಚಿನಲಿ ಕಾಯಿಸಿ ಭಸ್ಮ ಮಾಡಲು ತಿಲಕ ಬಿಟ್ಟರೆ ಸಾಕಂಚಿನಲಿ ಕಾಣುವುದು ಲೋಕದ ಭೂತವೆಲ್ಲ ಸತ್ಯ. ಅತ್ತಿಯ ಮರ ನೀರು ಕೊತ್ತಿ ಕಣ್ಣಿನ ಹೂವೆತ್ತಿ ಮುತ್ತುಗದ ಕಾಯಿಯೊಳಿಟ್ಟು ಬಣಗಿಸಿ ಬರವೆತ್ತಿದೊಡೆ ಅಂಟನು ದೀಪದ ತೆರೆದಿ ಉರಿಸಿ ಒತ್ತ ಕಪ್ಪನು ಕಾಡಿಗೆಯ ತೆರೆದಿ ಹಚ್ಚಿ ನೋಡಲು ಅಂಜನ. ನೇತ್ರಾಂಜನವಿದೆ ಇನ್ನಾರು ಬಗೆ ಅದಕ್ಕಿದು, ಸೂತ್ರ ಮೊತ್ತದೊಳಾರು ಭಂಜಕ ಬೇಳು ಕಣಿಕವು ಚಿತ್ತ ವಿಕಾರದುತ್ಪತ್ತಿ 16 ಚಿತ್ತ ಜನೊಂದೇ ಮತ್ತೇರದಿರು ಕಾಂಬೆ ಲೋಕ ರಹಸ್ಯ ಅಂಜನದಲ್ಲಿ. ಪರಮ ಕಾರುಣ್ಯದಲ್ಲಿ ನೋಡು ಲೋಕವ ನೀನು, ಪರಮಾತ್ಮನ ದಯೆಯಿಂದ ಅರಣ್ಯವಿದು ಲೋಕ. ಚರಮಗೀತೆಯ ಹಾಡದಿರು ಅಂಜನದಿ ನೀಚರಿಸು, ಸುಡದಿರು ಲೋಕವನು ರಕ್ಷಕನಾಗು ಎಂಬೇ. ವರಮದಾಯುಷ್ಯವೆಸಗಿಯೇ ಜನ್ಮ ಜೀವರಿಗೆ, ವರಶ್ರೇಷ್ಠ ಜೀವನವು ಕಸಿಯಲಧಿಕಾರವಿಲ್ಲವು. ವರನೀತಿ ಅಹಿಂಸೆಯೇ ಪರಮಧರ್ಮವು ಅರಿತಿರಾದರೆ ಈ ಲೋಕದಿಂದ ಮುಕ್ತಿಯು ಖಂಡಿತವು. ಇನ್ನು ಮುಂದಿದೆ ಕೇಳು ವೃತ್ತಿ ನಿರೋಧಕವು, ಇದು ಮುನ್ನ ಮಂತ್ರ ಔಷಧವಿಲ್ಲ ತೀರ್ಥವೇ ಮೂಲ ತನ್ನ ತಾನರಿವಗೆ. ಇದು ಸಾಧ್ಯ ಜೀವನ ವೃತ್ತಿಯ ತನ್ನವಿದೆ ತಾನವಿದೆ ಬಹುದಾ ಮಾನ್ಯವಿದೆ ಇದಕ್ಕೆ. ಮಂತ್ರ ಕೇಳ್ ಹ್ರೀಂಕಾರ ಔಷಧಿಯಲ್ಲಿ ಜಲಸಾರ, ತಂತ್ರವೇ ಔಷಧಿ ಮೂಲಿಕೆ ಮೂಲ ಬೀಜದ ನ್ಯಾಸಯಂತ್ರದಲ್ಲಿ ಯೋಜಿಸು ಅದನ್ನು ಜಪಿಸಿಕೊಡು. ಮಂತ್ರ ತೀರ್ಥ ಕಾಯಿಲೆ ಯಾವುದು ಅಸಾಧ್ಯವಲ್ಲ. ರಣದ ಕೇಕೆಯು ವೃದ್ಧಿಸಲು ಕಲಶ ಪಾತ್ರೆಯ ಜಲದಿ ವಾರುಣಿಯನಭಿಮಂತ್ರಿಸಿ ಕೈಯಲ್ಲಿ ಜಲ ಪಿಡಿದು ನಿಶ್ವಾಸ ಉಣಿಸಿ ಪ್ರೋಕ್ಷಿಸಲು ಸೇನೆ ನಿರುತ್ಸಾಹ ಹೊಂದುತ್ತ ಯುದ್ಧವೆಣಿಸದೆ ತೆರಳುವವು. ಹಿಂಸೆ ಇಲ್ಲದ ಜಯವು ಸಿದ್ಧ. ಮತ್ತ ಜನರಿಗ ಮಧ್ಯದಲ್ಲಿ ಮತ್ತತೆಯ ಉಪಸಂಹಾರವೆತ್ತಣ ಜನರೆತ್ತ ಪೋದರು ಅರಿಯದ ತೆರದೊಳು. ಇತ್ತ ಹ್ರೀಂಕಾರವೇ ಪ್ರಮತ್ತಗೊಳ್ಳುವುದು ದೊಂಬಿ ಎತ್ತೆತ್ತಲು ಸಾಗುವುದು. ನಿರಂಜನವಪ್ಪುದೈ ಈ ತಂತ್ರ. ಎತ್ತರೆತ್ತ ತೆರೆಯ ಸಮುದ್ರದುತ್ಪಾತ ಮೇರೆ ಎತ್ತ ದಾರಿಯಿಲ್ಲದಿರೆ ಪಿಂಚವನೆತ್ತಿ ಹ್ರೀಂಕಾರದಿಂಚಿತ್ತದೊಳು ಆದಿನಾಥನ ನೆನೆದು ಆಜ್ಞೆಯಿನಿತ್ತೊಡನೆ ಮತ್ತ ಸಮುದ್ರನು ಶರಣಾಗುವನು. ಇದು ಸತ್ಯವಯ್ಯ. ಮತ್ತನಾಗುತ್ತಯಮನು ದಂಡೆತ್ತಿ ಬರಲು ಒತ್ತಿ ತಡೆಯಲು ಬಹುದು. ಕಾಲಾಗ್ನಿಯನು ಶಮಿಸಿ ಮತ್ತೆ ಸರಿಸಲು ಬಹುದು. ಚಂಡ ಮೇಘಗಳ ಹೊತ್ತರಿಸಿ ತಡೆಯಲು ಬಹುದು. ಹ್ರೀಂಕಾರವೇ ಮಂತ್ರ. ಇನ್ನು 26 ಬೀಜವಿದೆ ಮೂಲ ಮಂತ್ರವಿದೆ ಮುನ್ನ ಅದರರಿವು ಬೇಕಿಲ್ಲ. ಲೋಕ ರಕ್ಷಣೆಯಿಂದ ತನ್ನ ತಾನೇ ಸ್ಫುರಿಸುವುದು ಬೀಜ ಒಡೆದು ಮೊಳೆಯುತ್ತ ಬನ್ನ ಬಡುವ ಜಗದ ರಕ್ಷಣೆಗೆ ಒದಗುವುದು ಬೇಗದಿಂದ. ದೇಶದಲ್ಲಿ ಗೋವುಗಳೇ ಪ್ರತ್ಯಕ್ಷ
ದೈವವು. ಹಿರಿಯರೆಲ್ಲರೂ ದೋಷರಹಿತರು, ಪೂಜಿಸು ಅವರನ್ನು ತಾಯಿಯ ಸರ್ವ ಪಾಶ ಮೋಚಕಳು. ಮುಂದೆ ನಿನಗರಿವಾಗುವುದು ಶ್ರೇಷ್ಠವ ಶೇಷವಿಲ್ಲದಂತರಿತು, ಮಾನವನಾಗೂ ದೇವನಾಗೆಂಬೇ. ಮಾನವನಾಗೂ ದೇವನಾಗೆಂಬೇ. ಮಂತ್ರ ಅಥರ್ವಕಾಂಡ 8 ಸೂಕ್ತ 9 ಮಂತ್ರ 23. ಅಷ್ಟೇಂದ್ರಸ್ಯ ಷಡ್ಯಮಸ್ಯ ಋಷೀಣಾಂ ಸಪ್ತ ಸಪ್ತಧಾ, ಅಪೋ ಮನುಷ್ಯಾನೋಷಧೀಸ್ತಾಜ್ಞ ಉಪಂಚಾನುಸೇಚಿರೇ. ಮಂತ್ರ ಅಥರ್ವಕಾಂಡ 9 ಸೂಕ್ತ 1 ಮಂತ್ರ 22. ಯೋ ವೈ ಕಷಾಯಾಃ ಸಪ್ತಮಧೂನಿ ವೇದ ಮಧುಮಾನ್ ಭವತಿ, ಬ್ರಾಹ್ಮಣಶ್ಚ ರಾಜಾ ಚ ಧೇನುಶ್ಚಾನಡ್ವಾಂಶ್ಚ ವ್ರೀಹಿಶ್ಚ ಯವಶ್ಚ ಮಧು ಸಪ್ತಮಂ. ಮಂತ್ರ ಅಥರ್ವಕಾಂಡ 8 ಸೂಕ್ತ 9 ಮಂತ್ರ 15. ಪಂಚವ್ಯಷ್ಟೀರನು ಪಂಚದೋಹಾಗಾಂ ಪಂಚನಾಮ್ನೀಂ ಮೃತವೋನು ಪಂಚ, ಪಂಚದಿಶ ಪಂಚದಶೇನ ಕೃಲಪ್ತಾಸ್ತಾ ಏಕಮೂರ್ಧ್ನಿರಭಿಲೋಕಮೇಕಂ. ಇದುವೆ ಪ್ರಾಪಂಚಿಕವು ಕೇಳೈ ಪ್ರಪಂಚ ಸಾರವಿದು ಲೋಕ ಕಲ್ಯಾಣಕಾರ. ಮಾನವೋತ್ತಮನಾಗಿ ಮದುವೆಯೇ ಗೃಹಸ್ಥ ಜೀವನ, ಪತ್ನಿ ಧರ್ಮ ರೂಪವು ಮೊದಲರಿತು ಗೃಹಸ್ಥನಾಗುತ್ತ ಬದುಕು ಸಾಗಿಸು ಸಾಧಿಸೆಂಬೇ. ಮೊದಲು ಮಾನವನಾಗೂ ದಾನವತ್ವವ ಮನಸ್ಸಿನಲ್ಲೂ ಗ್ರಹಿಸದಿರು, ಒದಗು ನಿನ್ನಯ ಬಂಧು ಬಳಗ ನೆರೆಕೆರೆಯಲಿ ಸುಭಗತ್ವ ಒದಗಿಸುತ್ತಾ ಬಾಳಿನ ಸುಖ ಅನುಭವಿಸು. ಪ್ರಾಪಂಚಿಕತೆಯ ಒದಗಿ ಬರುವುದು ಅರ್ಹಂತತ್ವ, ನಂತರದಿ ಸಾಧಿಸು ಮುಕ್ತನಾಗೂ. ಕಡೆಯ ಕಾಲದಿ ಶರಣ ಮರಣನೊಂತು ಜನ ಕಡೆದು ಪೇಳುವರು, ಒಡೆಯ ನೀನೆಂದರಿವ ಪಡೆದು ಲೋಕವು ನಿನ್ನ ಪೂಜಿಪುದು. ಮಹಾಂತನೆಂದು ಬಿಡದಿರು ಲೋಕವನು, ನೀ ಪಡೆದ ವಿದ್ಯೆಯ ನಡೆಸು ಮಾನವರ. ಮುಂದೆ ಪೇಳುವೆ ದೇವ ಕಲ್ಪವ ನುರಿತ ಮಹಾಂತರ ಒಂದೊಂದು ಕರಣವನು ಪೇಳುವೆನು ಚಕ್ರ ಸಾರದಿ ಎಂದೆಂದಿಗೂ. ಇದು ಸತ್ಯ ವಿದ್ಯೆಯು ಸಾಧಿಸೈ ನೀನಿಂದು ತೆಗಳದಿರು, ನಿನ್ನಂಕೆಗೊಳಪಡದಿರಲು ದೂಷಿಸದಿರು. ನಿನ್ನಂಕೆಗೊಳಪಡದಿರಲು ದೂಷಿಸದಿರು. ಕಂದ ಇಂತಿ ಪರಿಯೊಳಗೆ ಪ್ರಾಪಂಚಿಕವ ಒಲಿದ ಶ್ರಾವಕರಿಗೆ ವಂದಿಸುತ್ತ ಇಂದಿನ ದಿನ ಸುದಿನವೆಂದೇ. ಪ್ರಾಪಂಚಿಕನಾದನ ಕೈಗೊಂಬೆ ದೇವ ಕಾರುಣ್ಯ ಗಳಿಸುವ ಧರ್ಮಶಾಸ್ತ್ರದ ನುಡಿ. ದೇವರಹಸ್ಯವನು ಕಾಮದೇವನೊಲುಮೆಯಿಂದ ನಾ ಕೈಗೊಂಬೆ ದೇವ ಕಾರುಣ್ಯ ಗಳಿಸುವ ಧರ್ಮಶಾಸ್ತ್ರದ ನುಡಿ. ದೇವರಹಸ್ಯವನು ಕಾಮದೇವನೊಲುಮೆಯಿಂದ